चैनल नान श्वेता स्नेहितरे एल्लरू हेगिदीरा स्नेहितरे इवत बंदु मंगळवार टाइम बंदु 8:30 नानु नोड्ता इद्रे गोत्तागुत्तिदे इवाग 8:30 वरेगू नन्न वर्कौट न मुगिसि केलवष्टु योगासनगळन्नु माडि इवाग मिक्कित केलसगळन्नु नोड्ता इदीनि रोहित कॉलेज होगिद्दाने काय दोसे मत्ते हेसरु काळु पल्लेन माड्कोट्टिदीनि इन यारो तिंदी तिंदी अवनोबे आगे इवत ऊरी कूड़ा होगु ऊर्गे अरे नम तोट इला बारे तोट अलगे इवतू देवर कर्सता नमूर अरे प्रीवियस् वीडियो मुद्दुकुरद शनि महात्मा स्वामी ना निम्ह तोर्सि अब नम ऊरी वर्षक बारी शिवरात्रि आदमे कर्स्ती तुम वैभवदा कर्स्ती अदर वो वीडियो कूड़ा निम्हे शेरमती नेक्स्ट ब्लॉगली हेगेल आचरणे इरुत्ते नम्मूरल्लि देवरन्न हेगे करिस्तीवि एनु इदन्नेल्ल वीडियो माडबेकु अंत अन्कोंडिद्दीनि नोडोण ऊरिगे होगबेकु संजे 5:30 होगबेकु रोहितन बेग बारप्प अंत हेळिदीवि नोडोण एष्ट कोड्तीवि एनु एल्लानु डीटेल आगि तोरिस्तीवि बन्नि इवत्तिन केलसन शुरु माडोण वेलकम बैक टू मई चानल नान श्वेता नमस्कार स्नेहितरे एल्लरू हेगिदीरा एल्लरू आराम आगिदीरा अंत भावस्ता इवत्तिन वीडियोन शेर माड्ता इदीनि इवत्तिन वीडियोन शुरु माडक्किंत मुंचे यारेल्ल वस्तागि चानल ना नोड्ता इदीरा सब्स्क्राइब माड्कोंडु नोडि वीडियो इष्ट आद्रे प्लीज ओंदु लाइक माडि मत्ते फ्रेंड्स अंड फ्यामिली जोतेगे शेर माडि अनिसिके अभिप्रायन कमेंट मुखांतर तिळिसि स्नेहितरे इवत्तु निमगे मोदले हेळिदे इवत्तु नम्म ऊर्गे होता अरे नम तोट इारे तोट अलग होता सुमार जन के गे नम मनोर नेटिव प्लेस बंद नम ऊर बंद अद्लगेरे बारे तोट इवतु ना अलग होता याके अंतर्रे अलग होगदेन वसदेन यू होताी अरे इवतु देवरना कर्स्ता शनिदेवरन वर्षक बारी शिवरात्रि आद न स्वामी यकोलते आवु ऊरी ना कर्स्ता तुम वैभवदी सुमार वर्ष नडको बंदी आचरण आऊरी जन एलू सेरी अरे ऊर बिटू बेरे ऊर बंगलूर मैसूर एलू सेरी आऊरी सेरदी अरे खंड आवतु ये कारणकू यारू मिसू बंदे बरतर इवग पटपट अंत पात्र तुकु डिश् वाशर्ग आता याके तुम लेट आगते होगोदे अदू किलसाने कूदी टाइम आगे होते इवतु बंदी काय दोसे रोहित कूड़ा कॉलेज होगे संजे कार कल्सु बेग बारप अंत याके कॉलेज व्यान बर तुम लेट आगते अदर नावे कार कल्ती रोहित के शनिदेवर अंतर्रे तुम भय भक्ति याद फंक्षन करी बरल अंत हेतने पूजे बरबेड़ू नान बंदे बर्तीनि हठ मतने याके अस्टू भय भक्ति श्रद्धे शनिदेवर बे तुम भक्ति इटकाने हाँ कूड़ा बर्ताने इवग एलू कायदोसे हाकोड़ता कायदोसे हेगोअर ನಾವು ನೈಟು ಮಲಗಬೇಕಾದ್ರೆ ಅಕ್ಕಿ ಮತ್ತೆ ಉದ್ದಿನ ಬೇಳೆ ನೆನೆಸಿಟ್ಟಿರ್ತೀವಿ ಬೆಳಗ್ಗೆ ಫ್ರೆಶ್ ಆಗಿ ಕಾಯಿನ ತುರಿದು ಅಂದ್ರೆ ಸ್ವಲ್ಪ ಎಳೆಯ ಕಾಯಿ ಬೇಕು ಬಲ್ತಿರ ಕಾಯಿ ಆದ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ ಸ್ವಲ್ಪ ಎಳೆಯ ಕಾಯಿನ ತುರಿದು ಹಾಕೊಂಡು ತಕ್ಷಣನೇ ಅಕ್ಕಿ ಜೊತೆ ಸ್ವಲ್ಪ ಒಂದು ಈರುಳ್ಳಿ ಸ್ವಲ್ಪ ಹಸಿರು ಮೆಣಸಿನಕಾಯಿ ಖಾರ ಇಷ್ಟಪಡೋರು ಹಾಕೊಂಡು ತೆಂಗಿನಕಾಯಿ ಸೇರಿಸಿಕೊಂಡು ರುಬ್ಬಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ಒಂದರ ದೋಸೆ ಅಂತಾನೆ ಹೇಳಬಹುದು ಇದಕ್ಕೆ ಇವತ್ತು ಮೊಳಕೆ ಕಟ್ಟಿದಂತಹ ಹೆಸರು ಕಾಳಿನ ಪಲ್ಯ ಮಾಡ್ಕೊಂಡಿದ್ದೀನಿ ಕೂಟ್ ಟೈಪ್ ತುಂಬಾ ಚೆನ್ನಾಗಿತ್ತು ಬಟ್ ನನಗೆ ಏನು ಮಾಡ್ಕೊತಾ ಇದೀನಿ ಅಂತ ಅಂದ್ರೆ ನಾನು ಸ್ವಲ್ಪ ಇದೆಲ್ಲ ಸ್ಕಿಪ್ ಮಾಡ್ತೀನಿ ನಾನು ಇವತ್ತು ಮಲ್ಟಿ ಗ್ರೈನ್ ದೋಸೆ ಮಾಡ್ಕೊಂತಾ ಇದೀನಿ ಆಲ್ರೆಡಿ ತೋರಿಸಿದೀನಿ ಸುಮಾರು ವಿಡಿಯೋಗಳಲ್ಲಿ ಏನು ಮಾಡ್ಕೊತೀನಿ ಬೆಳಗ್ಗೆ ಹೊತ್ತು ರೈಸ್ ಇದೆಲ್ಲ ಇದ್ದಿದ್ದ ದಿವಸ ಯಾಕೆ ಅಂತ ಅಂದ್ರೆ weight manage ಮಾಡಕ್ಕೋಸ್ಕರ ಅಷ್ಟೇನೆ ಇವಾಗ ನಾನು ಮಲ್ಟಿ ಗ್ರೈನ್ ದೋಸೆನ ಹಾಕೋತಾ ಇದೀನಿ ತುಂಬಾ ಚೆನ್ನಾಗಿರುತ್ತೆ ಇದು ಕೂಡ ಅದೇ ಪಲ್ಯದ ಜೊತೆಗೆ ಏನೇನ ಹಾಕೊಂಡಿದ್ದೀನಿ ಅಂತ ಅಂದ್ರೆ ರಾಗಿ ಹಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು
ಸ್ವಲ್ಪ ಜೋಳದಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಇಷ್ಟನ್ನು ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಟ್ಟು ಈ ತರ ದೋಸೆ ಹಾಕೋತಾ ಇದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ನೋಡ್ತಾ ಇದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ಈ ತರ ದೋಸೆನ ಎರಡು ದೋಸೆ ನಾನು ತಗೋತೀನಿ ಇವತ್ತು. ಈ ಕೆಲಸ ಎಲ್ಲ ಮುಗಿಸಿ ಒಂದು 5:30 ಹೋಗೋಣ ಅಂತ ಅನ್ಕೊಂಡಿದೀವಿ. ಮುಂದೆ ಹೇಳ್ತೀನಿ ನಿಮಗೆ ಹೇಗೆಲ್ಲ ಇರುತ್ತೆ ನಮ್ಮೂರ ಜಾತ್ರೆ, ನಾವು ಆರಾಧಿಸುವಂತಹ ದೈವ ಊರಿಗೆ ಬರ್ತಾ ಇರೋದು, ಹೇಗೆಲ್ಲ ನಾವು ಆಚರಿಸ್ತೀವಿ ಅಂತ ಈ ವಿಡಿಯೋನಲ್ಲಿ ನೋಡ್ತೀರಾ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಇದು ಇದೇನು ನೋಡ್ತಾ ಇದ್ದೀರಾ ಇವತ್ತು? ನನಗೆ ಮಧ್ಯ ಮಧ್ಯ ಈ ನೈಲ್ ಪಾಲಿಶ್ ಹಾಕೋದು ಕಡಿಮೆ, ಯಾಕೆಂದರೆ ಕೆಲಸದ ಒತ್ತಡದಿಂದ ತುಂಬ ಕಡಿಮೆ ನೈಲ್ ಪಾಲಿಶ್ ಹಾಕೋದು. ಇವತ್ತು ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಸುಜಿತ್ ಮಲ್ಗಿದ್ದಾನೆ. ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವಾಗ ಟೈಮ್ ಬಂದು 3:30. ಎಷ್ಟು ಬಿಸಿಲಿದೆ ಅಂತ ಅಂದರೆ ಅಪ್ಪ, ಹೊರಗಡೆ ಕಣ್ಣು ಬಿಡೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಸ್ವಲ್ಪ ಯಾಕೋ ಗ್ಯಾಸ್ಟಿಕ್ ಜಾಸ್ತಿ ಆದಂಗಾಗಿ ಒಂಥರ ಸುಸ್ತಾಗ್ತಾಯಿತ್ತು. ಸುಜಿತ್ ಜೊತೆ ಒಂದು 10 ನಿಮಿಷ ಹಂಗೆ ಮಲಗಿದ್ದೆ. ಇವಾಗ ಕೆಲಸ ಎಲ್ಲ ಮುಗಿಸ್ಬೇಕು ಎದ್ದು, ಯಾಕೆಂದರೆ 5:30 ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಾರ್ ಕೂಡ ಕ್ಲೀನ್ ಆಯಿತು, ಕೂಡ ವಾಶ್ ಮಾಡಿ ನಿಲ್ಲಿಸಿದ್ದೀನಿ. ಇದೆಲ್ಲ ಏನು ನಿಮಗೆ ತೋರ್ಸೋಕ್ಕೆ ಹೋಗಿಲ್ಲ ನೋಡಿ. ಇಲ್ಲಿ ಗಿಡಗಳು ಬೇರೆ ಕಡೆ ಇಟ್ಟಿದ್ದೆಲ್ಲ ಇಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದ್ನಲ್ವಾ. ಈ ಮನಿ ಪ್ಲ್ಯಾಂಟ್ ಬಂದು ಅಲ್ಲಿ ನಾನು ಫಸ್ಟ್ ಇದ್ದಿದ್ದ ಜಾಗದಲ್ಲಿ ಇಟ್ಟಿದ್ದರಿಂದ ಅದೇನೋ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಆದರೆ ಜಾಗ ಬದಲಾಯಿಸಿದ್ದೀನಿ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಬೋರಾದಾಗ, ಬೇಜಾರಾದಾಗ, ಯಾಕೋ ಮನಸ್ಸಿಗೆ ಬೇಜಾರಾಗ್ತಿದೆ ಅನ್ನೋ ಟೈಮಲ್ಲಿ ಈ ಥರ ಹೊರಗಡೆ ಬಂದು ಕೂತ್ಕೊಂಡಿರ್ತೀನಿ, ಒಬ್ಬಳೇ ಕೂತ್ಕೊಂಡಿರ್ತೀನಿ. ಒಂದು ಸ್ವಲ್ಪ ಮನಸ್ಸಿಗೆ ಈ ಥರ ಗಿಡ ಇದೆಲ್ಲ ನೋಡಿದಾಗ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿದ್ರೆ ಹೋಗ್ಬಿಡುತ್ತೆ. ಹಾಗಾಗಿ ಈ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ. ಹೊರಗಡೆ ಅಂತೂ ಹೋಗೋದಕ್ಕಾಗಲ್ಲ. ಬಿಸಿಲು ಏನಾಯಿತು ಅಂದರೆ ನೋಡಿ, ಈ ಬಿಸಿಲು ನೋಡ್ತಾ ನೋಡ್ತಾ ಟೈಮ್ ಆಗಿರೋದೇ ಗೊತ್ತಾಗಿಲ್ಲ. ಆಲ್ರೆಡಿ ರೋಹಿತ್ 5 ಗಂಟೆ ಆಗೋಗಿದೆ. ರೋಹಿತ್ ಬಂದ್ಬಿಟ್ಟು, ಯಾಕೆ ಮಮ್ಮಿ ಇನ್ನೂ ಹೊರಟಿಲ್ಲ ನೀವು ಅಂದರೆ, ಟೈಮ್ ನೋಡ್ತಾ ಇದ್ದೀನಿ 5 ಗಂಟೆ ಆಗೋಗಿದೆ. ಆ ನಂತರ ನಾನೆಲ್ಲ ಬಡಬಡ ಅಂತ ಹೊರಟಿದ್ದಾಯಿತು. ಇವಾಗ ನೋಡಿ, ಈ ಒಂದು ಪ್ಲ್ಯಾಂಟ್ ಬಂದು ನೆನ್ನೆ ಏನೋ ಹಾಕಿದ್ದೀನಿ, ಅದು ಸ್ವಲ್ಪ ಲೇಟು ಅದು ಚಿಗುರೋದಕ್ಕೆ. ಇದು ಪಾಟ್ ಎಲ್ಲ ಖಾಲಿ ಇತ್ತು ಅಂತ ಹಾಕಿದ್ದೀನಿ. ಇದೊಂದು ಇನ್ನೊಂದು ಪಾಟ್ಗೆ ರೀಪಾಟ್ ಮಾಡಬೇಕು. ಇನ್ನು ಪಾಟ್ ಯಾವ ಖಾಲಿ ಇಲ್ಲ, ಅದಕ್ಕೋಸ್ಕರ ಅದೊಂದು ಪಾಟ್ ತರಬೇಕು ನೋಡಿ. ಈ ಥರ ಚಿಕ್ಕ ಚಿಕ್ಕ ಗಿಡಗಳು ನನಗೆ ತುಂಬ ಇಷ್ಟ ಆಗುತ್ತೆ ನೋಡೋದಕ್ಕೆ. ಎಲ್ಲ ಚಿಕ್ಕ ಚಿಕ್ಕ ಪಾಟ್ ಇಟ್ಕೊಂಡು ಈ ಥರ ಹಾಕ್ತಾ ಇರ್ತೀನಿ. ಏನು ಅಂದರೆ, ಸ್ವಲ್ಪ ಇಲ್ಲಿ ಕಣ್ಮುಂದೆ ಇರೋದ್ರಿಂದ ಯಾವಾಗಲೂ ನೀರು ಹಾಕ್ತಾ ಇರ್ತೀನಿ ನೋಡಿ. ಇಲ್ಲೊಂದು ಮನಿ ಪ್ಲ್ಯಾಂಟ್ಸ್ ಹಾಕಿದ್ದೀನಿ. ಮೇಲೆ ಬಾಲ್ಕನಿಲಿ ಬಂದು ಸ್ನೇಹಿತರೆ, ಯಾವಾಗಲೂ ಅಲ್ಲಿ ಹೋಗೋದಿಲ್ವಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ಗಿಡಗಳು ಮೇಂಟೆನೆನ್ಸ್ ಕಡಿಮೆ, ಯಾವಾಗಲೂ ಹೋಗಲ್ಲ. ಅದಕ್ಕೋಸ್ಕರ ಅಲ್ಲಿ ಜಾಸ್ತಿ ಗಿಡಗಳನ್ನ ನಾನು ಇಟ್ಟಿಲ್ಲ, ಎಲ್ಲ ಆಲ್ಮೋಸ್ಟ್ ಇಲ್ಲೇ ಇಟ್ಕೊಂಡಿದ್ದೀನಿ. ಕಣ್ಮುಂದೆ ಇದ್ದರೆ ಗೊತ್ತಾಗುತ್ತೆ ನೀರೆಲ್ಲ ಹಾಕ್ತಾ ಇರ್ತೀವಿ ಅಂತ. ಇವಾಗ ನೋಡಿ, ಪಾತ್ರೆ ಕೂಡ ಬೆಳಗ್ಗೆ ಹಾಕಿದ್ದು ರೆಡಿಯಾಗಿದೆ. ಈ ಕೆಲಸಗಳ ಮಧ್ಯೆ ಟೈಮೇ ಗೊತ್ತಾಗಿಲ್ಲ ನನಗೆ, ಹಾಗಾಗಿದೆ. ಈ ಪಾತ್ರೆಗಳೆಲ್ಲ ಸ್ವಲ್ಪ ನಮ್ಮ ಮನೆಯವರಿಗೆ ಹೆಲ್ಪ್ ಮಾಡಿರಿ ಅಂತ ಅಂದೆ. ಸ್ವಲ್ಪ ಜೋಡಿಸ್ತಾ ಇದ್ದಾರೆ ಇವಾಗ. ಗಿಡಗಳೆಲ್ಲ ಸ್ವಲ್ಪ ಒಣಗಿದೆ, ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಕಸ ಗುಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗೆಲ್ಲ ಸ್ವಲ್ಪ ಗಿಡಗಳಿಗೆ ನೀರು ಹಾಕಿ ಕಸ ಗುಡಿಸಿ ನಂತರ ನಾನು ರೆಡಿಯಾಗೋದಕ್ಕೆ ಹೋಗಬೇಕು. ಇಲ್ಲೇ ಪಕ್ಕದಲ್ಲೇ ಟ್ಯಾಪ್ ಇರೋದ್ರಿಂದ ಸ್ವಸ್ವಲ್ಪನೇ, ಅದು ಚಿಕ್ಕ ಚಿಕ್ಕ ಪಾಟ್ ಇರೋದ್ರಿಂದ ಜಾಸ್ತಿ ನೀರು ಅದನ್ನು ತೊಗೊಳ್ಳೋದಿಲ್ಲ, ಸ್ವಸ್ವಲ್ಪನೇ ಹಾಕಬೇಕು. ಬಿಸಿಲು ವಿಪರೀತ ಇರೋದ್ರಿಂದ ಸ್ವಸ್ವಲ್ಪ ಹಾಕಿದ್ರು ಕೂಡ ಬೇಗ ಒಣಗಿಬಿಡುತ್ತೆ ಗಿಡಗಳು. ತುಂಬ ಕಷ್ಟಪಟ್ಟು ಬೆಳೆಸಿರ್ತೀವಲ್ವಾ, ಬೇಗ ಒಣಗೋಗ್ಬಿಡುತ್ತೆ. ಒಣಗೋದ್ರೆ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಡೈಲಿ ಸ್ವಲ್ಪ ಸ್ವಲ್ಪನಾದ್ರೂ ನೀರು ಹಾಕ್ತಾ ಇರ್ತೀನಿ. ಮನಿ ಪ್ಲ್ಯಾಂಟ್ಗೆ ಡೈಲಿ ನೀರು ಹಾಕಿದ್ರು ಒಳ್ಳೆಯದು, ಯಾಕೆಂದರೆ ತುಂಬ ಗ್ರೀನಿಶ್ ಆಗಿ ಬರುತ್ತೆ ಗಿಡ, ಅದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸುಮಾರು ಪ್ಲ್ಯಾಂಟ್ಸ್ಗಳು ಇನ್ನೂ ತರಬೇಕು ಅಂದರೆ ಈ ಗುಬ್ಬಿನಲ್ಲಿ ಸಿಗ್ತಾ ಇಲ್ಲ. ಕೆಲವೊಂದ್ಸಲ ಈ ಸುಮಾರು ಗಿಡಗಳನ್ನ ನಾನು ರಿಂಗ್ ರೋಡಲ್ಲಿ ತಂದಿದ್ದೀನಿ. ತುಮಕೂರಿಗೆ ಹೋಗಬೇಕಾದ್ರೆ ಅಥವಾ ಬೆಂಗಳೂರಿಗೆ ಯಾವಾಗ ನಾವು ಹೋದಾಗ ಅಥವಾ ರೋಹಿತ್ ಕಾಲೇಜ್ಗೆ ಹೋಗಬೇಕಾದ್ರೆ ನಾವು ರಿಂಗ್ ರೋಡಲ್ಲೇ ಹೋಗೋದು. ಆಂದಿವೆ ಬರಬೇಕಾದ್ರೆ ನಮಗೆ ಗಿಡಗಳೆಲ್ಲ ಇಟ್ಕೊಂಡಿರೋಂಥ ಇಟ್ಕೊಂಡಿರ್ತಾರೆ ಸುಮಾರು ಜನ. ಅಲ್ಲಿ ನಾನು ಸುಮಾರು ಗಿಡಗಳನ್ನ ತಂದಿದ್ದೀನಿ, ಶೋ ಪ್ಲ್ಯಾಂಟ್ಸ್ಗಳು ಇದೆಲ್ಲ. ಜಾಗ ಇದ್ದರೆ ಇನ್ನೂ ದೊಡ್ಡ ಗಾರ್ಡನ್ನೇ ಮಾಡ್ಬೋದಿತ್ತು, ಬಟ್ ನನಗೆ ಜಾಗ ಇರೋದೇ ಇಷ್ಟು. ಇಷ್ಟರಲ್ಲೇ ಸ್ವಲ್ಪ ಅಂದ ಚಂದ ಕಾಣೋ ಥರ ಸ್ವಲ್ಪ ಮೇಂಟೈನ್ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ನೀರೆಲ್ಲ ಹಾಕಿದ್ದಾಯಿತು,
ತುಂಬ ಬಿಸಿಲು ಆ ಕಡೆಯಿಂದ ತುಂಬ ಬಿಸಿಲು ಬರ್ತಾ ಇದೆ ನೋಡಿ ಈ ದಾಸವಾಳ ಕಟ್ ಮಾಡಿದ್ದೆ ಕಟ್ ಮಾಡಿದ ಮೇಲೆ ಇದು ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ ಸ್ವಲ್ಪ ಪಾಟಲ್ಲಿ ಇರೋದಕ್ಕೆ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಮೇಂಟೆನೆನ್ಸ್ ಮಾಡಬೇಕು ಈ ದುಂಡು ಮಲ್ಲಿಗೆ ಗಿಡ ಆ ಕಡೆ ಲಾಸ್ಟ್ ಎಡ್ಜಲ್ಲಿ ಇಟ್ಟಿದ್ದೆ ಬಟ್ ಯಾವಾಗಲೂ ಹೋಗಿ ಹೋಗಿ ನೀರು ಹಾಕೋಕ್ಕಾಗ್ತಿರಲಿಲ್ಲ ತುಂಬ ವಿಪರೀತ ಬಿಸಿಲು ಹೊಡಿತಾ ಇತ್ತು ಹಾಗಾಗಿ ಒಣಗೋಗ್ತಾ ಇತ್ತು ಅದು ಈ ಸಲ ಇಲ್ಲೇ ಇಟ್ಕೊಂಡಿದ್ದೀನಿ ಕಣ್ಮುಂದೆ ಇರುತ್ತಲ್ವಾ ಒಣಗ್ದಂಗೆ ನೀರು ಹಾಕ್ಬೋದು ಅಂತ ಇಷ್ಟು ನಾನು ಮುಂಚೆ ಪನ್ನೀರ್ ಪತ್ರೆನ ಹಾಕಿದ್ದೆ ಎಷ್ಟು ದೊಡ್ಡದಾಗಿತ್ತು ಅಂದರೆ ಬೇರೆ ಗಿಡಗಳಿಗೆ ಬೆಳೆಯೋದಕ್ಕೇ ಜಾಗ ಇರಲಿಲ್ಲ ಅಷ್ಟು ದೊಡ್ಡ ಗಿಡ ಈ ಮಣ್ಣು ತುಂಬ ಹರಡ್ಕೊಂಡ್ಬಿಟ್ಟಿತ್ತು ನಾನೇ ಸ್ವಲ್ಪ ಅದನ್ನೆಲ್ಲ ಮುರಿದು ಮುರಿದು ಕಟ್ ಮಾಡಿದೆ ಕಟ್ ಮಾಡಿದ ಮೇಲೆ ಅದಕ್ಕೇನು ಆ ಥರ ಕಟ್ ಮಾಡಬಾರ್ದು ನಂಜು ಸುತ್ತಕೊಡ್ತಾರ ಆಗುತ್ತೆ ಅಂತ ಅಂತಾರೆ ಆ ಥರ ಏನೋ ಹಾಗೆ ಅದು ಹೊರಟೋಯ್ತು ಬೇಡ ಅಂತ ತೆಗೆದಾಕಿ ಇವಾಗ ದಾಸವಾಳ ಗಿಡಗಳನ್ನೆಲ್ಲ ಒಂದೊಂದು ಹಾಕಿದ್ದೀನಿ ಸ್ವಲ್ಪ ಮಳೆ ಬಂದಾಗ ಈ ರಾಸಾಯನಿಕ ಗೊಬ್ಬರಗಳು ಒಂದೊಂದು ಸಲ ನಾನು ಹಾಕ್ತೀನಿ ಅದನ್ನು ಕೂಡ ಹಾಕಬೇಕು ಈ ಬಿಸಿಲಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಬಿಸಿಲು ಧಗೆಗೆ ಆ ಗಿಡಗಳು ಗೊಬ್ಬರಗಳು ರಾಸಾಯನಿಕ ಗೊಬ್ಬರಗಳು ಹಾಕಿದಾಗ ಇನ್ನೂ ಒಣಗೋಗ್ಬಿಡುತ್ತೆ ಜಾಸ್ತಿ ನೀರು ಮೇಂಟೈನ್ ಮಾಡೋಕ್ಕಾಗಲ್ಲ ಅದಕ್ಕೋಸ್ಕರ ಸ್ವಲ್ಪ ಮಳೆ ಬಂದಾಗ ಹಾಕೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ ಏನು ಅಂದರೆ ಈ ಟೈಮಲ್ಲಿ ಮಳೆನೇ ಬಂದಿಲ್ಲ ಕನಕಾಂಬರ ಸಸಿಗಳು ತುಂಬ ಚೆನ್ನಾಗಾಗಿದೆ ಮೊನ್ನೆ ಒಂದು ತೊಗೊಂಬಂದು ಒಂದು ಪಾಟ್ಗೆ ಹಾಕಿದ್ದೀನಿ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಇದರಲ್ಲಿ ಸಸಿಗಳು ಕೂಡ ಹುಟ್ಟಿದ್ವು ಅದನ್ನು ನಾನು ಅಮ್ಮಂಗೆ ಕೊಟ್ಟೆ ಅಮ್ಮ ತಗೊಂಡೋಗಿ ತೋಟದಲ್ಲಿ ಬೇಜಾನು ಜಾಗ ಇದೆ ಅಲ್ವಾ ನಮ್ಮ ಅಮ್ಮ ಅಲ್ಲಿ ಹಾಕಿದ್ದಾರೆ ಅಲ್ಲಿ ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ ಗಿಡಗಳು ಈ ಕಡೆ ಬಂದಾಗ ಹೂಗಳನ್ನ ಬಿಡಿಸ್ಕೊಂಬರ್ತಾರೆ ಅವ್ರು ಕೂಡ ಮಲಗಿದ್ರು ಇವಾಗ ರೆಡಿಯಾಗೋಣ ಅವರು ಕೈಕಾಲು ಮುಖ ತೊಳೆದು ಅಂತ ಎದ್ದು ಹೊರಡ್ತಾ ಇದ್ದಾರೆ ಅವರು ಕೂಡ ರೋಹಿತ್ ಕೂಡ ಇನ್ನೇನು ಬಂದ್ಬಿಡ್ತಾನೆ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಯಾಕೋ ಫೇಸು ಸ್ವಲ್ಪ ಡಲ್ಲಾದಂಗೆ ಅನ್ನಿಸ್ತಾ ಇತ್ತು ಈ ಥರ ಏನೇನು ಹಾಕಿದ್ದೀನಿ ಇದಕ್ಕೆ ಅಂದರೆ ನೀವೆಲ್ಲರೂ ಫಂಕ್ಷನ್ಗೆ ಸಡನ್ಲಿ ಹೋಗಬೇಕು ಫೇಸ್ ಡಲ್ಲಾಗಿದೆ ಇಂಥ ಟೈಮಲ್ಲಿ ಒಂದು 5-10 ನಿಮಿಷ ಹೊರಡೋದಿದೆ ಅನ್ನೋ ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು ಅಥವಾ ಇದನ್ನೇ ಫಾಲೋ ಮಾಡಬೇಕು ಅಂತ ಏನಿಲ್ಲ ನಾನೇನು ಮಾಡ್ಕೋತೀನಿ ಅದನ್ನು ತೋರಿಸ್ತಾ ಇದ್ದೀನಿ ಸ್ವಲ್ಪ ಫ್ರಿಜ್ಜಲ್ಲಿರೋದು ಒಂದು ಟೊಮೊಟೊ ತೊಗೊಂಡು ಅಂದರೆ ಸ್ವಲ್ಪ ಚಿಲ್ಲಾಗಿರ್ಬೇಕದು ಆ ಥರದನ್ನ ತೊಗೊಂಡು ತಣ್ಣಗಿದ್ರೆ ತುಂಬ ಚೆನ್ನಾಗಿರುತ್ತಲ್ವಾ ಬಿಸಿಲಲ್ಲಿ ಅದಕ್ಕೆ ಸ್ವಲ್ಪ ಹನಿ ಒಂದು ಪಿಂಚಷ್ಟು ಅರಿಶಿಣ ಸ್ವಲ್ಪ ಕಾಫಿ ಪುಡಿ ಇಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ ಇದನ್ನೇನು ನಾನು ಡ್ರೈ ಆಗೋದಕ್ಕೆ ಬಿಡೋದಿಲ್ಲ ಇವಾಗ ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗೋಕ್ಕೆ ಹೋಗ್ಬೇಕಲ್ವ ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡ್ತಾ ಇದ್ದೀನಿ ನೋಡಿ ಈ ಥರ ನಾವು ಬಿಸಿಲಿಗೆ ಹೋಗಿ ಬಂದಾಗ ಹೇಳಬೇಕು ಅಂದರೆ ನಾನು ಬೆಳಗ್ಗೆ ತಾನೇ ಹೈಬ್ರೋಗೆ ಹೋಗಿ ಬಂದೆ ಬಟ್ ನನ್ನ ತಲೆಗೆ ಏನಾಗಿದೆಯೋ ವೀಡಿಯೋ ಮಾಡಬೇಕು ಅಂತ ಅಂದ್ಕೊತೀನಿ ಯಾವುದೋ ಗಡಿಬಿಡಿನಲ್ಲಿ ಮರೆತು ಬಿಡ್ತೀನಿ ಇವತ್ತು ಬೆಳಗ್ಗೆನೇ ಹೋಗಿ ಬಿಸಿಲು ತುಂಬ ಇತ್ತು ಆದರೂ ಪರವಾಗಿಲ್ಲ ಅಂತ ಹೋಗಿ ಐಬ್ರೋಸ್ಗೆ ಹೋಗಿ ಬಂದೆ ಬಟ್ ನನಗೆ ಮನೆಯಲ್ಲಿ ಐಬ್ರೋಸ್ ಮಾಡ್ಕೊಳ್ಳೋದಕ್ಕೆಲ್ಲ ಬರಲ್ಲ ಸ್ನೇಹಿತರೆ ಹಂಗಾಗಿ ಹೋಗಿ ಮಾಡಿಸ್ಕೊಬರ್ತೀವಿ ಬಟ್ ದೂರ ಇಲ್ಲಿಂದ ಆದರೂ ಪರವಾಗಿಲ್ಲ ಅಂತ ಹೋಗಿ ತುಂಬ ಬಿಸಿಲಲ್ಲಿ ಓಡಾಡಿ ಬಂದಾಗ ಯಾರಾದರೂ ಆಗಿರಲಿ ಗಂಡ್ಮಕ್ಕಳು ಹೆಣ್ಮಕ್ಳು ಯಾರು ಬೇಕಾದ್ರೂ ಇದನ್ನು ಟ್ರೈ ಮಾಡ್ಬೋದು ಬಟ್ ಗಂಡ್ಮಕ್ಳು ಯೂಸ್ ಮಾಡೋದಾದರೆ ಅರಿಶಿಣ ಹಾಕೋದನ್ನು ಸ್ಕಿಪ್ ಮಾಡಿ ಮಿಕ್ಕಿದ್ದು ಹಾಕ್ಕೊಂಡು ಯೂಸ್ ಮಾಡ್ಬೋದು ಅಂದರೆ ಟೊಮೊಟೊಗೆ ಎರಡು ಭಾಗ ಮಾಡಿ ಅದಕ್ಕೆ ಹನಿ ಮತ್ತು ಕಾಫಿ ಪೌಡ್ರು ಇವೆರಡೂ ಹಾಕ್ಕೊಂಡು ಸ್ಕ್ರಬ್ ಮಾಡ್ಕೋಬೋದು ಅಥವಾ ಸಕ್ಕರೆ ಕೂಡ ಯೂಸ್ ಮಾಡ್ಕೋಬೋದು ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಅನಿಸುತ್ತೆ ಇದನ್ನೆಲ್ಲ ಸ್ಕ್ರಬ್ ಮಾಡಿಕೊಂಡು ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ಸುಜಿತಿಗೆ ಕೂಡ ಕೈಕಾಲು ತೊಳೆದು ಅವನಿಗೂ ಕೂಡ ಬಟ್ಟೆ ಹಾಕಿ ರೆಡಿ ಮಾಡಬೇಕು ಇವಾಗೆಲ್ಲ ಕೆಲಸ ಮುಗೀತು ಪಾತ್ರೆ ನಮ್ಮನೆಯವ್ರು ಜೋಡಿಸ್ಕೊಟ್ರು ಬಟ್ಟೆ ಹಾರಾಕಿ ಮತ್ತು ಕರೆಂಟು ಪ್ರಾಬ್ಲಮ್ಮು ಕರೆಂಟು ಯಾವಾಗಲೂ ಬೇಸಿಗೆ ತೆಗಿತಾ ಇರ್ತಾರೆ ಹಾಗಾಗಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಲೇಟಾಗುತ್ತೆ ಇವಾಗ ಬಟ್ಟೆ ಕೂಡ ಹಾರಾಕಿ ಕಸ ಗುಡಿಸಿ ಹೊರಗಡೆದು ಕಸ ಗುಡಿಸಿ ಮನೆಯದು ಒಳಗಡೆದು ಕಸ ಗುಡಿಸಿ ಮನೆಯವರು ಸ್ವಲ್ಪ ಪಾತ್ರೆ ಜೋಡಿಸೋದಕ್ಕೆ ಹೆಲ್ಪ್ ಮಾಡಿದ್ರು ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಮುಗೀತು ಇವಾಗ ಫ್ರೆಶ್ ಆಗಬೇಕು ಈ ಥರ ನೀವು ಕೂಡ ಟ್ರೈ ಮಾಡಿ ವಾರಕ್ಕೆ 2-3 ಸಾರಿ ಬಿಸಿಲಿಗೆ ಹೋಗಿಲ್ಲ ಅಂದರೂ ಕೂಡ ನೀವು ಟ್ರೈ ಮಾಡ್ಬೋದು ನೋಡ್ತಾ ಇದ್ದೀರಲ್ಲ ಸ್ಕಿನ್ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಥರ ಸ್ಕ್ರಬ್ ಮಾಡಿ ವಾಶ್ ಮಾಡಿ ಸುಮಾರು ಸಾರಿ ನಾನು ಈ ಥರ ಟ್ರೈ ಮಾಡ್ತೀನಿ ಅಥವಾ ರೆಡಿಯಾಗಕ್ಕೆ ಹೋದಾಗ ಯಾಕೋ ಫೇಸು ಡಲ್ ಅನ್ನಿಸ್ತಾ ಇದೆ ಸಪ್ಪೆ ಸಪ್ಪೆ ಅನ್ನಿಸ್ತಿದೆ ಮುಖ ಅಂತ ಅಂದಾಗ ಈ ಥರ ಒಂದು ಸಾರಿ ಸ್ಕ್ರಬ್ ಮಾಡಿ ವಾಶ್ ಮಾಡ್ತೀನಿ ಇದನ್ನು ಟೊಮೊಟೊನಲ್ಲಿ ಸ್ಕ್ರಬ್ ಮಾಡಿದ ನಂತರ ಕೈಯಲ್ಲಿ ಕೂಡ ಒಂದ್ಸಲ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಬನ್ನಿ ಇವಾಗ ರೆಡಿ ಆಗಿಬಿಟ್ಟು ಇವಾಗ ತಾನೇ ರೆಡಿಯಾಗಿ ರೋಹಿತ್ ಕೂಡ ಬಂದಿದ್ದಾನೆ ಸುಜಿತು ರೆಡಿಯಾಗಿದ್ದಾನೆ ದೇವರ ದೀಪ ಹಚ್ಚಿ ಊರಿಗೆ ಹೊರಡ್ತಾ ಇದ್ದೀವಿ
10 ಗಂಟೆ ಆಗುತ್ತೆ ಬರೋದು ಬನ್ನಿ ನನ್ನ ಔಟ್ ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ ನಮ್ಮೂರ ಜಾತ್ರೆ ಹೇಗಿರುತ್ತೆ ಅಂತ ಅದನ್ನ ಕೂಡ ತೋರಿಸ್ತೀನಿ ಪೂಜೆ ಕೂಡ ಆಯ್ತು ಇವತ್ತು ಸ್ವಲ್ಪ ದೊಡ್ಡದಾಗಿ ಬಟ್ಟೆ ಇಟ್ಬಿಟ್ಟಿದ್ದೀನಿ ಯಾಕೆ ಅಂತಂದ್ರೆ ಸಾರಿ ಮ್ಯಾಚಿಂಗ್ ಯಾವುದು ಇರಲಿಲ್ಲ ಇದು ಸಿಕ್ತು ಗ್ರೀನ್ ಕಲರ್ ಅಂತ ಪರವಾಗಿಲ್ಲ ಯಾವುದು ಹಾಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ ಸಾರಿ ಏಕ ಕಾಣಿಸ್ತಿದೆ ಅಂತ ನೀವು ನನಗೆ ಹೇಳಿ ಏಕ ಕಾಣಿಸ್ತಿದೆ ಅಂತ ಆಕ್ಚುಲಿ ಹೇಳಬೇಕು ಅಂದ್ರೆ ಬ್ಲೌಸ್ ಇದ್ರುದಲ್ಲ ಬೇರೆ ಸಾರಿದು ನಾನು ಸುಮಾರು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ತೀನಿ ಯಾವ ಬೇರೆ ಸಾರಿಗಳ ಜೊತೆ ಬೇರೆ ಬ್ಲೌಸ್ ಗಳು ಈ ತರ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ತೀನಿ ಇದಕ್ಕೆ ಇದು ಪರ್ಫೆಕ್ಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಚೆನ್ನಾಗಿ ಕಾಣಿಸ್ತಿದ್ಯಾ ಇಲ್ವಾ ಅಂತ ನೀವೇನೇ ಹೇಳಿ ಈ ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ ನಾನೇನೆ ಸುಮಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಕ್ಕಿಂತ ಮುಂಚೆ ಯಾವಾಗಲೂ ಸ್ಟಿಚ್ ಮಾಡಿರೋದು ಬಟ್ ಇದಕ್ಕೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿದೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇದ್ರು ಬ್ಲೌಸ್ ಕೂಡ ಇದೆ ಬಟ್ ಇದನ್ನ ಹಾಕೊಂಡೆ ತುಂಬಾ ಲುಕ್ ಆಗಿ ಕಾಣಿಸ್ತಿತ್ತು ನಿಮಗೆ ಹೇಗೆ ಅನ್ಸುತ್ತೆ ಅಂತ ಹೇಳಿ सिंपल पटपट अंत रेडी ओडता सुमार जन केल्ता सारी हेग ऐरन मोती तोर्सी सिस्टर अंत केल्ता ऐरन बॉक्सली नानु नर्गेन ಸೆಟ್ ಮಾಡ್ಕೊಳ್ಳೋದಿಲ್ಲ ಯಾಕೆ ಅಂತಂದ್ರೆ ಒಂದಸಲ ಐರನ್ ಮಾಡಿ ಅದು ಕೂರ್ತು ಅಂತಂದ್ರೆ ಮತ್ತೆ ನಾವು ಇನ್ನೊಂದಸಲ ವೇರ್ ಮಾಡಬೇಕು ಅಂದ್ರೆ ಮತ್ತೆ ಅದನ್ನ ಐರನಿಗೆ ಕೊಡಬೇಕು ಪದೇ ಪದೇ ರೇಷ್ಮೆ ಸಾರಿಗಳನ್ನ ಉಜ್ಜುತ್ತಾ ಇದ್ರೆ ಅದು ಬಾರ್ಡರ್ ಮತ್ತೆ ಸಿಲ್ಕಿನ ಕ್ವಾಲಿಟಿ ಕಡಿಮೆ ಆಗಂತ ಚಾನ್ಸಸ್ ಇರುತ್ತೆ ಹಾಗಾಗಿ ನಾನು ಆತರ ಮಾಡೋದಿಲ್ಲ ನಾನು ಹಾಗೇನೇ ಪಿನ್ ಮಾಡ್ಕೊತೀನಿ ಯಾವಾಗಾದರೂ ತೋರಿಸ್ತೀನಿ ನಿಮಗೆ ಸುಮಾರು ಜನ ಕೇಳಿದಿರಾ ಇವಾಗ ಬಂದು ರೆಗ್ಯುಲರ್ ಆಗಿ ಒಬ್ಬರ ಹತ್ರ ಹೂ ತಗೋತೀವಿ ಅವರ ಹತ್ರ ಹೂ ತಗೊಂಡು ಹಣ್ಣು ಕಾಯಿ ಇದೆಲ್ಲ ತಗೊಂಡು ಫೈನಲಿ ಇಲ್ಲಿಂದ ಹೊರಡ್ತಾ ಇದೀವಿ ದೊಡ್ಡದೊಂದು ಹಾರ ತಗೊಂಡ್ವಿ ಶನಿಮಾತ್ಮ ದೇವರಿಗೆ ಅಲ್ವಾ ಹೇಳಿ ಕೇಳಿ ನಮ್ಮೆಲ್ಲರಿಗೂ ಶನಿಮಾತ್ಮ ಅಂತ ಅಂದ್ರೆ ತುಂಬಾ ಪ್ರೀತಿ ಹೊರಡ್ತಾ ಇದೀವಿ ಇವಾಗ ರೋಡ್ ಉದ್ದಕ್ಕೂ ನಾನು ವಿಡಿಯೋ ಮಾಡಿಲ್ಲ ಯಾಕೆ ಅಂತ ಅಂದ್ರೆ ಬೋರ್ ಆಗಬಾರದು ನಿಮಗೆ ಅದೇ ಕಾರಣಕ್ಕೆ ಇವಾಗ ನಾವು ಇಲ್ಲಿ ಹೋಗ್ತಾ ಇದೀವಿ ಈ ಸೈಡ್ ಅಲ್ಲಿ ಮೈದಾ ಅವರ ಅಲೆ ಆಲ್ರೆಡಿ ಅವರುನು ನಮ್ಮ ಐದನ ನಮ್ಮ ಹೊರಗಿತ್ತಿ ಆಲ್ರೆಡಿ ನಮ್ಮ ಟೈಮ್ಗೇನೆ ನಮಗಿಂತ ಒಂದು 10 ನಿಮಿಷ ಮುಂಚೆ ಬಂದಿದ್ರು ಅವರು ಅವರು ಬೈಕಲ್ಲಿ ಬಂದಿದ್ರು ಇವತ್ತು ಬಂದು ನಮ್ಮ ಮಾವ ಅವರು ಬಂದಿಲ್ಲ ಯಾಕೆಂದ್ರೆ ಅವರಿಗೆ ಕಣ್ಣ ಆಪರೇಷನ್ ಆಗಿದೆ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ತಿರಲಿಲ್ಲ ಯಾಕೆಂದ್ರೆ ಅವರು ಕೂಡ ಊರಲ್ಲಿ ತುಂಬಾ ಓಡಾಡ್ತಾರೆ ಅವರು ಕೂಡ ಊರಲ್ಲಿ ಮುಖ್ಯವಾದಂತ ವ್ಯಕ್ತಿ ಅಲ್ವಾ ಹಾಗಾಗಿ ಯಾವುದಕ್ಕೂ ಮಿಸ್ ಮಾಡಲ್ಲ ಸುಜಿ ರೋಹಿತ್ ಹೇಳಬೇಕು ಅಂದ್ರೆ ತಾತ ಬರಲ್ಲ ಅಂತ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡಿಬಿಟ್ಟಿದ ಬೇಡ ಬಾರಪ್ಪ ಹೋಗೋಣ ಅಂತ ಹಿಂಸೆ ಮಾಡ್ಕೊಂಡು ಕರ್ಕೊಂಡು ಬರ್ತಾ ಇದೀವಿ ಈಗ ಹೋಗ್ತಾ ಇದೀವಿ ನಮ್ಮ ಟ್ಯಾಕ್ಟರ್ ರೋಡ್ ಸುಮಾರು ಜನ ಟ್ಯಾಕ್ಟರ್ ಅಲ್ಲಿ ಕೂಡ ಇದ್ದಾರೆ ವ್ಯೂವರ್ಸ್ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇರ್ತಾರೆ ನಮ್ಮೂರು ಟ್ಯಾಕ್ಟರ್ ಅಂತ ಹೇಳ್ಬಿಟ್ಟು ಟ್ಯಾಕ್ಟರ್ ಆದ ನಂತರ ಎಡಗಡೆಗೆ ಒಂದು ರೋಡ್ ಹೋಗುತ್ತೆ ಅಲ್ಲಿಗೆ ಹೋದ್ರೆ ನಮ್ಮ ತೋಟ ನೋಡಿ ಇಲ್ಲಿ ಹೋಗ್ತಾ ಇದೀವಿ ನೋಡಿ ಇದು ನಮ್ಮ ತೋಟದ ಪಕ್ಕದಲ್ಲೇ ಇರುವಂತ ಮೇನ್ ದೊಡ್ಡ ಚಾನೆಲ್ ನಮ್ಮೂರು ಬಂತು ನೋಡಿ ನಮ್ಮೂರನ್ನ ಎಷ್ಟು ಚೆನ್ನಾಗಿ ಅದೂರಿಯಾಗಿ ಅಲಂಕಾರ ಮಾಡಿದ್ದಾರೆ ಅಂತ ದೇವರು ಬರೋ ವರ್ಷದಲ್ಲಿ ನಾನು ಹೋಗಬೇಕು ಅಂದ್ಕೊಂಡು ಬಂದೆ ವಿಡಿಯೋ ಎಲ್ಲ ಮಾಡೋದಕ್ಕೆ ಆದರೆ ದೇವರು ಬಂದು ಆಲ್ರೆಡಿ ಸ್ವಲ್ಪ ದೂರ ಹೋಗ್ಬಿಟ್ಟಿದ್ರು ಸ್ವಾಮಿಯವರು ಮುಂದೆ ಹೋಗ್ತಾ ಇದ್ರು ಅವ್ರ ಹಿಂದೆ ನಾವು ಹೋಗ್ತಾ ಇದ್ದೀವಿ ಆದರೂ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲ್ಲ ಅಂತ ನೀವು ಬನ್ನಿ ಅಂತ ಹೇಳಿಬಿಟ್ಟು ನಾನು ಇಳಿದುಬಿಟ್ಟು ಸ್ವಲ್ಪ ನಮ್ಮ ಮನೆಯವರ ದೊಡ್ಡಪ್ಪ ಅವ್ರ ಮನೆ ಹತ್ರ ಹೋದ್ವಿ ಆಲ್ರೆಡಿ ನಮ್ಮ ಮೈದನ ಮೈದನ ಹೆಂಡತಿ ಮೈದನ ಮಕ್ಕಳು ಎಲ್ಲ ಬಂದಿದ್ರು ನೋಡಿ ಇವಾಗ ಕೆಲವೊಂದು ಕಡೆ ಹೇಗೆ ಮ್ಯೂಸಿಕ್ ಕೂಡ ಹಾಕ್ತೀನಿ ಕೆಲವೊಂದು ಕಡೆ ಕಾಪಿರೈಟ್ ಕಾಲಂ ಬರುತ್ತೆ ಯಾಕೆಂದ್ರೆ ನಮ್ಮ ಊರಲ್ಲಿ ಇದೆಲ್ಲ ಹಾಡೆಲ್ಲ ಹಾಕಿರ್ತೀನಲ್ವಾ ಅದು ಕಾಪಿರೈಟ್ ಕಾಲಂಗೆ ಹೋಗುತ್ತೆ ಅಂತ ನ್ಯೂಟ್ ಮಾಡಿರ್ತೀನಿ ಬನ್ನಿ ಇವಾಗ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಊರಿನಲ್ಲಿ ಅಂತ ತೋರಿಸ್ತೀವಿ ಇದು ಬಂದು ಮುದ್ದುಪುರದಲ್ಲಿ ಮುದ್ದುಪುರದಿಂದ ಕರೆಸಿರುವಂತಹ ಶನಿ ಮಹಾತ್ಮ ಸ್ವಾಮಿ ಇಷ್ಟೆಲ್ಲ ಅರೇಂಜ್ಮೆಂಟ್ ಇದೆ ಇದೆಲ್ಲ ಮಾಡೋದಕ್ಕೆ ಅಲ್ಲಿ ಬರ್ತಾ ಇರೋರು ಯಾರು ಗೊತ್ತಾ ನಮ್ಮ ಮೈಸೂರಿನಲ್ಲಿರುವಂಥವ್ರು ನಮ್ಮ ಬಾವ ಅವರವರು ನಮ್ಮ ಮನೆಯವ್ರ ಅಣ್ಣ ಅಂದರೆ ನಮ್ಮ ಮನೆಯವರ ದೊಡ್ಡಪ್ಪನ ಮಗ ನಮ್ಮ ಬಾವ ಅವರು ನಮ್ಮ ಅಕ್ಕ ಬಂದಿಲ್ಲ ಅವರು ಡ್ಯೂಟಿಲಿರೋದ್ರಿಂದ ನಮ್ಮ ಬಾವ ಅವರಿಗೆ ರಿಟೈರ್ಡ್ ಆಗಿದೆ ನಮ್ಮ ಅಕ್ಕನಿಗೆ ಇನ್ನೂ ರಿಟೈರ್ಡ್ ಆಗಿಲ್ಲ ಹಾಗಾಗಿ ಅವ್ರು ಬಂದಿಲ್ಲ ಬಾವನ ಮಗಳು ಬಂದು ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಾರೆ ಅವರು ಬಂದಿಲ್ಲ ಬಾವ ಅಷ್ಟೇ ಬಂದಿದ್ದಾರೆ ನೋಡ್ತಾ ಇದ್ದೀರಾ ನೀವು ಕೂಡ ನೋಡಿ ಮುಂದೆ ಈಗೆಲ್ಲ ಚುರುಮುನೆಯಿಂದ ಸ್ವಾಮಿನ ಮೂರಿನ ಹೆಣ್ಮಕ್ಳು ಹೆಂಗೆ ರೆಡಿಯಾಗಿರ್ತಾರೆ ಅಂತ ತೋರಿಸ್ತೀವಿ ನೋಡ್ರಿ ಯಾವ ಮದುವೆಗೆ ಹೋಗೋಕ್ಕೂ ಈ ಥರ ರೆಡಿಯಾಗಿರ್ತಾರೋ ಇಲ್ವೋ ಆದರೆ ನಮ್ಮ ಊರಿಗೆ ಶನ್ಮಾತ್ಮ ದೇವ್ರನ್ನ ಕರೆಸ್ತೀವಿ ಅಂದರೆ ಪ್ರತಿಯೊಬ್ಬ ಹೆಣ್ಮಕ್ಳು ಆಂಟಿದಿರು ಅಜ್ಜಿದಿರು ಹೆಣ್ಮಕ್ಳು ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಇಷ್ಟೇ ಚೆನ್ನಾಗಿ ರೆಡಿಯಾಗಿರ್ತೀವಿ ಎಲ್ಲರೂ
ಚಾನಲ್ ಮೇಲೆ ಹೋಗಿ ದೇವರಿಗೆ ಕಾಲು ಪಾದಕ್ಕೆ ದೇವರು ಒತ್ತಿಕೊಂಡಿರೋರಿಗೆ ಪಾದಕ್ಕೆ ನೀರು ಹಾಕಿ ಸ್ವಾಮಿನ ಒಳಗಡೆ ಊರೊಳಗಡೆ ಕರ್ಕೊಂಡು ಬರ್ತೀವಿ. ಸ್ವಾಮಿನ ನೋಡ್ತಾ ಇದ್ರೆ ನಿಜವಾಗ್ಲೂ ಹೇಳಬೇಕು ಅಂದರೆ ಒಂಥರ ಏನು ಹೇಳ್ತಾರೆ ಬಾವುಕಲಾಗ್ಬಿಡ್ತೀನಿ. ಯಾಕೆ ಅಂತಂದರೆ ನನ್ನ ಒಂದು ಕಷ್ಟಕಾಲಗಳಲ್ಲಿ ಎಲ್ಲರೂ ಇದ್ದು ಯಾರೂ ಇಲ್ಲದೆ ಇರೋ ಥರ ನಿಂತಿದ್ದಾಗ ನನಗೆ ತುಂಬ ಸಲ ಹೇಳಿದ್ದೀನಿ, ನಮ್ಮನ್ನು ಕೈ ಹಿಡಿದು ನಡೆಸಿದಂತಹ ಸ್ವಾಮಿ ನಾನಿದ್ದೀನಿ ಅಂತ ಹೆಜ್ಜೆ ಹೆಜ್ಜೆಗೂ ಧೈರ್ಯ ಕೊಟ್ಟು ನನಗೆ ಹೇಳೋಕ್ಕೂ ನಿಜವಾಗ್ಲೂ ಅಷ್ಟು ಇದಾಗುತ್ತೆ. ಅಂಥ ಟೈಮಲ್ಲಿ ನನ್ನನ್ನು ಕಾಪಾಡಿ ಇವತ್ತಿನವರೆಗೂ ಇವತ್ತು ಇಷ್ಟೊಂದೆಲ್ಲ ಯಶಸ್ಸಿದೆ, ಒಂದು ಈ ಥರ ಒಂದು ಜೀವನನ ಮಾಡ್ತಾಯಿದ್ದೀವಿ ಅಂತಂದರೆ ಇದು ಸ್ವಾಮಿಯ ಅನುಗ್ರಹದಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಲ್ಲ ನಮ್ಮ ಊರಿನ ಹೆಣ್ಮಕ್ಳು ಗಂಡುಮಕ್ಳು ಎಲ್ಲರೂ ದೇವ್ರನ್ನ ಹೇಗೆ ಬರಮಾಡ್ಕೊಡ್ತೀನಿ ಅಂತ ನಮ್ಮ ಹಳ್ಳಿ ಕಡೆ ಜಾತ್ರೆನೇ ಚೆಂದ. ಎಲ್ಲರೂ ಅಷ್ಟೇ ಭಯ ಭಕ್ತಿ ಒಂದು ಏನು ತುಂಬ ಭಯಭಕ್ತಿಯಿಂದ ನಡ್ಕೋಬೇಕು ಅಂದರೆ ಯಾಕೆ ಅಂದರೆ ಶನಿ ಮಹಾತ್ಮನ್ನ ಕರೆಸಿ ಒಂದು ಮೇಂಟೈನ್ ಮಾಡಿ ಕಲಿಸೋದು ತುಂಬ ಸುಲಭದ ಮಾತಲ್ಲ. ಯಾಕೆ ಅಂದರೆ ಸ್ವಾಮಿ ಬಂದು ಬೆಂಕಿ ಯಾರನ್ನು ಬಿಡೋದಿಲ್ಲ, ಸ್ವತಃ ಹೆಂಡತಿ ಮಕ್ಕಳನ್ನೇ ಬಿಟ್ಟೋನಂತಲ್ಲ ಸ್ವಾಮಿ, ಇನ್ನು ನಮ್ಮಂತಹ ನರಮನುಷ್ಯನ ಬಿಡ್ತಾರ? ಅಷ್ಟೇ ಪವಾಡ ಇರುವಂತಹ ದೇವರು, ಮತ್ತು ನಾನು ಕೇಳಿದ್ದನ್ನೆಲ್ಲ ಅನುಗ್ರಹಿಸಿದಂತಹ ದೇವರು ಅಂತಲೇ ಹೇಳ್ಬೋದು. ಇವಾಗ ಹೋಗ್ತಾ ಇದ್ದಿರೋದು ಇಲ್ಲಿ ಮಾರಮ್ಮನ ದೇವಸ್ಥಾನ ಇದೆ ನಮ್ಮ ಊರಲ್ಲಿ, ಅಲ್ಲಿಗೆ ಹೋಗಿ ಸ್ವಾಮಿನ ಅಲ್ಲಿ ಗದಿಗೆ ಮಾಡ್ತಾರೆ. ಗದಿಗೆ ಅಂದರೆ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊಂತೀನಿ, ಒಳಗಡೆ ಕೂರಿಸಿರ್ತಾರೆ ಸ್ವಾಮಿನ. ಇವಾಗ ನಮ್ಮ ಕಾರ್ ಬಂದು ದೇವ್ರ ಹಿಂಭಾಗದಲ್ಲಿ ಸಿಗಾಕೊಂಡಿತ್ತು, ಹಾಗಾಗಿ ಅಲ್ಲಿ ಇವಾಗ ಬಂದು ದೊಡ್ಡಪ್ಪ ಅವ್ರ ಮನೆ ಹತ್ರ ಈಗ ತೋರಿಸಿದ್ನಲ್ಲ ಅದೆಲ್ಲ ನಮ್ಮ ಮನೆಯವರ ದೊಡ್ಡಪ್ಪನ ಮನೆ, ಅಂದರೆ ನಮ್ಮ ಮಾವನವರ ಅಣ್ಣನ ಮನೆ, ಅಣ್ಣನ ಮನೆ ಮತ್ತು ಅಣ್ಣನ ಮಕ್ಕಳು ಎಲ್ಲೂ ಆ ಮನೆ ಅಲ್ಲೇ ಇರೋದು. ಇನ್ನು ವಾಹನದ ಏನು ಖರ್ಚಿರದೆ ಅದೆಲ್ಲ ನಮ್ಮ ಮನೆಯವರು ಮಾವನವರು ಇಬ್ಬರೂ ಸೇರಿ ಮಾಡಿಸ್ತಾರೆ. ಯಾಕೆಂದರೆ ಪ್ರತಿ ವರ್ಷ ನಡೆಸ್ಕೊಂಡು ಬಂದಿರೋಂಥದ್ದು ಅದನ್ನು ಯಾರಿಗೂ ಬಿಟ್ಕೊಡೋದಿಲ್ಲ, ನಾವೇ ಮಾಡ್ಕೊಂಡು ಬಂದಿದ್ದೀವಿ. ಹೆಸರು ಕೂಡ ಹಾಗೇ ಹಾಕಿರ್ತಾರೆ. ಸ್ನೇಹಿತರೆ, ಏನಲ್ಲಿ ಹೆಂಚಿನ ಮನೆ ನೋಡ್ತಾ ಇದ್ದೀರ, ಅದು ನಮ್ಮ ಕುಲದ ಮನೆ. ಅದು ಅಲ್ಲಿ ಏನು ಮಾಡಿರ್ತಾರೆ ಅಂದರೆ ಅಡುಗೆ ಮಾಡಿರ್ತಾರೆ, ಬಂದ ಭಕ್ತಾದಿಗಳಿಗೆಲ್ಲ ಊಟಕ್ಕೆ ಅರೇಂಜ್ ಮಾಡಿರ್ತಾರೆ. ಸ್ವಾಮಿ ನೋಡಿ ಫಸ್ಟು ಗದಿಗೆಗೆ ಹೋಗೋದಿಲ್ಲ, ಫಸ್ಟು ಹೋಗಿ ಕುಲದ ಮನೆಯಲ್ಲಿ ಅಡುಗೆ ಎಲ್ಲ ನೀಟಾಗಿ ಮಾಡಿದಾರ, ಎಲ್ಲ ಕರೆಕ್ಟಾಗಿದೆಯಾ ಎಲ್ಲ ನೋಡಿ ಅದಕ್ಕೆಲ್ಲ ತೀರ್ಥ ಪ್ರಸಾದನ ಹಾಕಿಸಿ ನಂತರ ಹೋಗೋದು ಸ್ವಾಮಿ, ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಅದನ್ನೇ ಹೇಳೋದು ದೈವಶಕ್ತಿ ಅಂತ ಹೇಳೋದು. ಯಾರು ನಂಬಲ್ವೋ ಅಂಥವ್ರನ್ನ ನಂಬಿಸೋಂತ ಶಕ್ತಿ ಈ ಶನಿ ಮಹಾತ್ಮ ಅಂತ ಹೇಳ್ಬೋದು. ಈ ಕಾಲದಲ್ಲೂ ಕೂಡ ನಿಮಗೆ ಸುಮಾರು ಸಲ ಹೇಳಿದ್ದೀನಿ, ಇವರು ಬಂದು ನಮ್ಮ ಅಜ್ಜಿ ಅಂದರೆ ಅಜ್ಜಿ ಅಂದರೆ ಅಮ್ಮನ ತಾಯಿಯ ತಂಗಿಯವರು ಇದೇ ಊರಿನಲ್ಲಿ ಇರೋದು. ನಮ್ಮ ಮನೆಯವ್ರನ್ನ ನನ್ನ ಕಂಡ್ರೆ ತುಂಬ ಪ್ರೀತಿ, ಅಜ್ಜಿಗೆ ನಾನು ಬಂದಿದ್ದೀನಿ ಅಂದರೆ ಖಂಡಿತ ಬಂದು ಅಜ್ಜಿ ಮಾತಾಡ್ಸ್ಕೊಂಡಿರ್ತಾರೆ, ನನಗೂ ಅಷ್ಟೇ ಪ್ರೀತಿ ಅವ್ರನ್ನೆಲ್ಲರೂ ಕಂಡ್ರೆ. ಸುಮಾರು ಸಲ ಹೇಳಿದ್ದೀನಿ ಈ ಕಾಲದಲ್ಲೂ ಕೂಡ ತಪ್ಪಿಗೆ ಶಿಕ್ಷೆ, ಯಾವ್ಯಾವ ತಪ್ಪಿಗೆ ಶಿಕ್ಷೆ, ನಾವು ಮಾಡಿದಂಥ ಪುಣ್ಯ ಪಾಪ ಎಲ್ಲನೂ ತೂಕ ಹಾಕಿ ಅದಕ್ಕೆ ತಕ್ಕನಂತಹ ಪ್ರತಿಫಲವನ್ನು ಕೊಡುವವರು ಶನಿ ಮಹಾತ್ಮ ಸ್ವಾಮಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸ್ವಾಮಿ ಬಂದು ಜಾತಿ ಭೇದ ಯಾವುದನ್ನು ನೋಡೋದಿಲ್ಲ, ಎಲ್ಲರ ರಾಶಿಗೂ ಪ್ರವೇಶ ಮಾಡ್ತಾರೆ, ಎಲ್ಲರಿಗೂ ಅಷ್ಟೇ ಕಷ್ಟನೂ ಕೊಡ್ತಾರೆ ಸುಖನೂ ಕೊಡ್ತಾರೆ. ಕೊಡಬೇಕಾದ್ರೆ ಅಷ್ಟು ಕಷ್ಟ ಕೊಡ್ತಾರೆ, ಹೋಗ್ಬೇಕಾದ್ರೆ ಅವರು ಕೊಡುವಂಥ ಪ್ರೀತಿ, ಅವರು ಕೊಡುವಂಥ ಅಷ್ಟ ಐಶ್ವರ್ಯ ಆಶೀರ್ವಾದ ಇರುತ್ತಲ್ಲ ಅದು ನಾವು ಬಾಯಿ ಮಾತಿನಲ್ಲಿ ಹೇಳೋದಕ್ಕಾಗೋಲ್ಲ. ಇಲ್ಲಿ ನೋಡಿ ಬಸವಣ್ಣನ ಕರ್ಕೊಂಬಂದಿರ್ತಾರೆ, ಅದ್ರ ಮೇಲೆ ಇದೇನು ಬಡಿಯೋದು ಡೋಲ್ ಇದೆ, ಇದನ್ನು ಬಡಿತಾ ಇರ್ತಾರೆ. ನಾಳೆ ಇನ್ನೂ ಚಂದ ಸ್ನೇಹಿತರೆ, ಯಾಕೆಂದರೆ ಸ್ವಾಮಿ ಮಡ್ಲಕ್ಕಿಗೆ ಪ್ರತಿಯೊಬ್ಬರ ಮನೆಗೂ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಸ್ವಾಮಿನ. ಇದು ಬಂದು ಮಾರಮ್ಮನ ದೇವಸ್ಥಾನ, ನಮ್ಮ ಬಾರೇತೋಟದಲ್ಲಿರುವಂತಹ ಮಾರಮ್ಮನ ದೇವಸ್ಥಾನ. ಇಲ್ಲಿ ಬಂದಿದ್ದೀವಿ ಪೂಜೆ ಮಾಡಿಸೋದಕ್ಕೆ, ಇವಾಗ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಇನ್ಮೇಲೆ ನೋಡಬೇಕು ಅಲ್ಲಿ ಸ್ವಲ್ಪ ಹಿಂಗೆ ತಿರುಗೋದಕ್ಕೂ ಜಾಗ ಇರೋಲ್ಲ ಅಷ್ಟು ಜನ ಬಂದುಬಿಡ್ತಾರೆ. ಈ ದೇವಸ್ಥಾನ ಕೂಡ ನಮ್ಮ ಒಂದು ಮಾವನವರ ಸಮ್ಮುಖದಲ್ಲಿ ನಡೆದಿರುವಂತಹ ದೇವಸ್ಥಾನ, ತುಂಬ ಚೆನ್ನಾಗಿ ಬಂದಿದೆ, ಒಂದು ಬಜೆಟ್ನಲ್ಲಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
ಇದು ಮಾರಮ್ಮ ದೇವಿ, ನಮ್ಮ ಊರಿನ ಬಾರೆ ತೋಟದ ಗ್ರಾಮ ದೇವತೆ. ಇಲ್ಲಿ ನೋಡಿ ಸುಜಿತ್ ಅಡ್ಬೀಳೋದು, ಇಲ್ಲಿ ನಮ್ಮ ಮೈದನ್ ಮಗಳು ಮತ್ತು ನನ್ನ ಓರ್ಗಿತಿ ರೂಪ ಅಂತ ಅವರು ಕೂಡ ಬಂದಿದ್ದಾರೆ. ಮೈದನ್ ಮಗ ಮತ್ತು ನನ್ನ ಮಗಳು ನಿಸರ್ಗ ಅಂತ, ಅವನ ಹೆಸರು ಬಂದು ಮೋಹನಾಂಕ ಅಂತ. ಅವ್ರನ್ನೆಲ್ಲ ಕಂಡ್ರೆ ಸುಜಿತ್ ತುಂಬ ಇಷ್ಟ, ಅವ್ರ ಜೊತೆ ಆಟ ಆಡ್ಕೊಂಡು ಕುಂತಿದ್ದಾನೆ. ಇಲ್ಲಿ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ದೇವರಿಗೆ ಅಲಂಕಾರಕ್ಕೆ ಅಂತ ಕೂರಿಸಿದ್ದಾರೆ. ಅಲಂಕಾರ ಆಗೋವರೆಗೂ ಯಾರದೇ ಪೂಜೆನ ಮಾಡಿಕೊಡೋದಿಲ್ಲ, ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಅಲಂಕಾರಕ್ಕೆ ಅಂತ ಕೂರಿಸಿರ್ತಾರೆ. ಅಷ್ಟರಲ್ಲಿ ಊರ ಜನ ಎಲ್ಲ ಪೂಜೆ ಮಾಡಿಸೋದಕ್ಕೆ ಎಲ್ಲನೂ ತೊಗೊಬರ್ತಾರೆ. ಇಲ್ಲಿ ಹೆಣ್ಣು ದೇವರಿಗೆ ಮಡ್ಲಕ್ಕಿ ಕೊಡುವಂಥ ಪದ್ಧತಿ ಇರುತ್ತೆ ಸುಮಾರು ಕಡೆ, ಆದರೆ ನನಗೆ ಗೊತ್ತಿಲ್ಲ. ಇಲ್ಲಿ ನಮ್ಮೂರಿನಲ್ಲಿ ಶನಿ ಮಹಾತ್ಮಂಗೂ ಕೂಡ ಮಡ್ಲಕ್ಕಿ ಕೊಡ್ತೀವಿ, ಅದು ಸ್ವಾಮಿ ದಾಸೋಹಕ್ಕೆ ಇದಕ್ಕೆಲ್ಲ ತುಂಬಾ ಒಳ್ಳೇದು ಮಾಡಿದೆ. ತುಂಬ ನಮ್ಮ ಶನಿವಾರ ಬಂತು ಅಂದರೆ ಮನೆ ದೇವರ ಜೊತೆಗೆ ಈ ಸ್ವಾಮಿನ ನೆನೆಸ್ದಲೇ ಯಾವತ್ತೂ ನನ್ನ ಮನೆಯಲ್ಲಿ ದೀಪನೇ ಹಚ್ಚಿಲ್ಲ ಶನಿವಾರ. ನಾನು ಮನೆ ದೇವರ ಜೊತೆಗೆ ತುಂಬ ಇಷ್ಟಪಟ್ಟು ಒಂದು ಶ್ಲೋಕ ಹೇಳ್ತಾ, ಇವ್ರದ್ದು ಕೂಡ ಒಂದು ಶ್ಲೋಕ ಹೇಳ್ತಾ ನಮ್ಮ ಮನೆಯಲ್ಲಿ ದೀಪ ಹಚ್ಚಿದ್ದೀವಿ. ಯಾಕೆಂದರೆ ಎಲ್ಲ ಕಷ್ಟ ಕಾರ್ಪಣ್ಯಗಳಲ್ಲೂ ನನ್ನ ಜೊತೆಯಾಗಿ ಕರ್ಕೊಂಡ್ಬಂದಿರೋ ಅಂಥ ಸ್ವಾಮಿ, ಎಲ್ಲರೂ ಕೂಡ ಅಷ್ಟೇ. ನಮ್ಮ ವಿಶೇಷವಾಗಿ ನಮ್ಮ ಬಾರೆ ತೋಟದ ಜನ ಅಂತ ಅಂದರೆ ಸ್ವಾಮಿಗೆ ವಿಶೇಷವಾದ ಒಲವು, ಯಾಕೆಂದರೆ ಅದೇ ಊರವ್ರು ಹೇಳ್ತಾರೆ. ಎಲ್ಲರೂ ಕೂಡ ಸುಮಾರು ಜನ ವ್ಯೂವರ್ಸ್ ಕೂಡ ಸಿಕ್ಕಿದ್ರು, ಬೇರೆ ಬೇರೆ ಕಡೆಯಿಂದ ಬಂದವರೆಲ್ಲ ಸುಮಾರು ಜನ ಮಾತಾಡಿಸಿದ್ರು. ನಾವು ಕೂಡ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀವಿ ಅಂತ ಸುಮಾರು ಜನ ಹೇಳಿದ್ರು, ತುಂಬ ಖುಷಿಯಾಯಿತು ಸುಮಾರು ಜನ ಮಾತಾಡ್ಸಿದ್ ನೋಡಿ. ನಮ್ಮೂರಲ್ಲೂ ಕೂಡ ಎಲ್ಲರೂ ಕೂಡ ನನ್ನ ವಿಡಿಯೋ ನೋಡೋದಕ್ಕೆ ಶುರು ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ವಾ ಸ್ವಾಮಿ ದರ್ಶನ ಹೇಗಿದೆ ಅಂತ. ಒಂದು ಶನಿ ಮಹಾತ್ಮ ಸ್ವಾಮಿ, ಜೊತೆಗೆ ಇನ್ನೊಂದು ಸ್ವಾಮಿ ಕೂತಿರೋವಂಥದ್ದು ಬಸವಣ್ಣ, ಇಬ್ಬರು ಜೊತೆಯಾಗಿ ಕರ್ಕೊಂಬರ್ತೀವಿ. ನೋಡಿ ಈಗ ಹೂವಿನ ಅಲಂಕಾರ ಎಲ್ಲ ಮುಗಿಸಿದ್ದಾರೆ. ಇವಾಗ ಇದಾದ ನಂತರ ಮಹಾಮಂಗಳಾರತಿ, ನಂತರ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಊಟದ ಒಂದು ವ್ಯವಸ್ಥೆ ಇರುತ್ತೆ. ಸೊ ಇದು ನಿನ್ನೆ ಮೊನ್ನೆಯಿಂದ ರೆಡಿ ಮಾಡಿರುವಂಥದ್ದಲ್ಲ, ತಿಂಗಳಾನ್ಗಟ್ಟಲೆಯಿಂದ ಇದಕ್ಕೆ ಸ್ವಾಮಿಗೆ ಮಾಡಬೇಕು ಕರೆಸ್ಬೇಕು ಅನ್ನೋದು ಇರುತ್ತಲ್ವ, ಇದೆಲ್ಲ ಅರೇಂಜ್ ಮಾಡಿರ್ತಾರೆ ತಿಂಗಳಾನ್ಗಟ್ಟಲೆಯಿಂದ. ಎಲ್ಲರ ಮನೆಯಲ್ಲೂ ಕೂಡ ಒಂದು ವಿಶೇಷವಾದಂಥ ಹಬ್ಬ ಅಂತ ಹೇಳ್ಬೋದು. ಸ್ವಾಮಿನ ನೋಡ್ತಾ ಇದ್ದೀರಲ್ಲ, ಈ ಕಡೆ ಕೂತಿರುವಂಥದ್ದು ಶನಿ ಮಹಾತ್ಮ ಸ್ವಾಮಿ, ಪಕ್ಕದಲ್ಲಿ ಕೂತಿರುವಂತಹ ದೇವರು ಬಂದು ಬಸವಣ್ಣ ಸ್ವಾಮಿ, ಇಬ್ಬರನ್ನು ಒಟ್ಟಿಗೆ ಕರೆಸ್ತಾರೆ. ನಾಳೆ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಬಟ್ ನಾಳೆ ನಾವು ಹೋಗ್ತಾ ಇಲ್ಲ. ಇವತ್ತು ಮಾತ್ರ ನಮ್ಮೂರು ಜಾತ್ರೆ ಹೇಗಿರುತ್ತೆ, ನಮ್ಮೂರಿನಲ್ಲಿ ಆಚರಣೆ ಹೇಗಿರುತ್ತೆ ಇದನ್ನೆಲ್ಲ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ನೈಟೇ ಬಂದಿದ್ದೀವಿ, ಯಾವಾಗಲೂ ನೈಟೇ ಕೂಡ ಹೋಗೋದು. ಇವಾಗ ಪೂಜೆಯೆಲ್ಲ ಮುಗಿಸ್ಕೊಂಡು ಬಂದು ಊಟಕ್ಕೆ ಕೂತಿದ್ದೀವಿ. ನೋಡ್ತಾ ಇದ್ದೀರಲ್ಲ ಊರು ಎಷ್ಟು ದೊಡ್ಡದಿದೆ, ಅಷ್ಟೂ ಊಟಕ್ಕೆ ಕೂತ್ಬಿಟ್ಟಿದ್ದಾರೆ. ಇಲ್ಲಿ ಯಾವುದೇ ಶ್ರೀಮಂತರು ಬಡವರು ಯಾವುದೇ ಭೇದ ಭಾವ ಇಲ್ಲ. ಸ್ವಾಮಿದು ಪ್ರಸಾದ ಬೇಕು ಅಂದರೆ ಎಲ್ಲರೂ ಹೀಗೆ ಕೂರಬೇಕು, ಮೇಲು ಕೀಳು ದೊಡ್ಡವರು ಚಿಕ್ಕವರು ಇದೆಲ್ಲ ಯಾವುದೇ ಭಾವನೆ ಇಲ್ಲ, ಎಲ್ಲರೂ ಒಂದೇ ಸಮಾನ ಸ್ವಾಮಿ ಮುಂದೆ, ಎಲ್ಲರೂ ಒಂದೇ ಶ್ರೀಮಂತರು ಬಡವರು ಯಾವುದೂ ಇಲ್ಲ. ಊಟ ಎಲ್ಲ ಮುಗಿಸ್ಕೊಂಡು, ಊಟ ಚೆನ್ನಾಗಿತ್ತು ಮುಗಿಸ್ಕೊಂಡು ಇವಾಗ ಬರ್ತಾ ಇದ್ದೀವಿ ಊರಿಗೆ. ಹೊರಟ್ವಿ, ಆಲ್ರೆಡಿ 10 ಗಂಟೆ ಆಗಿತ್ತು ಸ್ನೇಹಿತರೆ. ಮನೆಯವರ ಚಿಕ್ಕಪ್ಪವ್ರು ಕೂಡ ನಮ್ಮ ಜೊತೆ ಬಂದರು, ಅವ್ರು ಇರೋದು ಬೆಂಗಳೂರಿನಲ್ಲಿ, ಸ್ವಲ್ಪ ಡ್ರಾಪ್ ಮಾಡಿದ್ದೀವಿ ಅಂದರು, ಅದಕ್ಕೋಸ್ಕರ ಕರ್ಕೊಂಬರ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ. ನಿಮಗೇನು ಅನ್ನಿಸ್ತು ನಮ್ಮೂರಿನಲ್ಲಿ ಆಚರಿಸ್ತಾ ಇರುವಂತಹ ಒಂದು ಜಾತ್ರೆ, ಶನಿ ಮಹಾತ್ಮನ ಜಾತ್ರೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ವಿಡಿಯೋ ಒಂದು ಲೈಕ್ ಮಾಡಿ. ಥ್ಯಾಂಕ್ ಯು, ಧನ್ಯವಾದಗಳು.